ಸಂದರ್ಭದಲ್ಲಿ ಪ್ರಶ್ನೆ ಯಾರಿಗೆ ಅರ್ಥ ಆಗ್ತಿಲ್ವೋ ಅವರಿಗಾಗಿ ಅವರು ಅಶ್ವತ್ಥಾಮನ ಬಗ್ಗೆ ಮಾತಾಡ್ತಿದ್ದಾರೆ. ಭೀಕರವಾದ ಯುದ್ಧದ ಕೊನೆಯಲ್ಲಿ ಎರಡೂ ಕಡೆಯವರು ತಮ್ಮ ಬಗ್ಗೆ ಮತ್ತು ಎಲ್ಲರ ಬಗ್ಗೆ ಜಿಗುಪ್ಸೆಗೊಂಡಿರುವಾಗ ಅಂತಹ ಯುದ್ಧವನ್ನು ನಡೆಸಿದ್ದಕ್ಕಾಗಿ ಸುಮಾರು 100,000 ಜನರನ್ನು ಕೊಂದ ನಂತರ, ಆ ದಿನಗಳಲ್ಲಿ ಈಗ ಇರೋ ಜನಸಂಖ್ಯೆ 10% ಕೂಡ ಇರಲಿಲ್ಲ. ಅಶ್ವತ್ಥಾಮ ಅಲ್ಲಿಗೆ ನಿಲ್ಲಲಿಲ್ಲ. ಅತ್ಯಂತ ಕೋಪದಲ್ಲಿ ಹೋಗಿ ಮಲಗಿದ್ದ ಮಕ್ಕಳನ್ನು ಕೊಂದು ಹಾಕಿದ. ಮಕ್ಕಳು ನಿದ್ದೆ ಮಾಡುತ್ತಿದ್ರು, ಇವನು ಹೋಗಿ ಎಲ್ಲರ ಕುತ್ತಿಗೆಗಳನ್ನು ಕೊಯ್ದ ಸೇಡಿಗಾಗಿ. ಅನ್ಯಾಯ ಆಗಿದೆ ಅಂದುಕೊಂಡಿದ್ದಕ್ಕಾಗಿ ಇರಬಹುದು, ಆದರೆ ಅವನು ಇಂಥ ಕೆಲಸ ಮಾಡಿದ್ದ. ಸೊ ಕೃಷ್ಣ did not curse him with death. He said, I curse you with immortality. You must be with this guilt for always. ಹಾಗಾಗಿ ಕೃಷ್ಣ ಸಾವಿನ ಶಾಪ ಕೊಡಲಿಲ್ಲ, ನಿನಗೆ ಅಮರತ್ವದ ಶಾಪ ಕೊಡ್ತೀನಿ, ನೀನು ಯಾವಾಗಲೂ ಈ ಪಶ್ಚಾತ್ತಾಪದಲ್ಲಿ ಇರಬೇಕು ಅಂದ. ಇದರ ಪರಿಣಾಮ ಏನು? ಬಹುಶಃ ಅವನು US ಮೈದೋರಿ ಶಾಲೆ ಮಕ್ಕಳನ್ನೆಲ್ಲ ಕೊಲ್ತಿದ್ದಾನೆ ಅನ್ಸತ್ತೆ. ಹೌದು, ಅವನು ಇಲ್ಲಿದ್ದಾನೆ. ಇಲ್ದಿದ್ರೆ ನೀವು ಎಲ್ಲ ಬಿಟ್ಟು ಶಾಲೆಗೆ ಹೋಗಿ ಮಕ್ಕಳನ್ನ ಯಾಕೆ ಕೊಲ್ತೀರಿ? ಕೊನೆ ಪಕ್ಷ ದೊಡ್ಡವರನ್ನ ಆರಿಸ್ಕೋಬಹುದು. ಉತ್ತಮ ಅಂತ ಹೇಳ್ತಿಲ್ಲ, ನಾನು ಹೇಳ್ತಿರೋದು ಇದು ಅಶ್ವತ್ಥಾಮನ ಲಕ್ಷಣ. ಯಾಕಂದ್ರೆ ಯಾವುದ್ರ ಮೇಲೂ ಸಿಟ್ಟಿದೆ, ಹೋಗಿ ಮಲಗಿರೋ ಮಕ್ಕಳನ್ನ ಕೊಲ್ತೀರಿ. ಹಾಗಾಗಿ ನೀವು ಇದನ್ನು ಅರ್ಥ ಮಾಡಿಕೊಳ್ಳಿ. ಯಾಕಂದರೆ ಸ್ವಲ್ಪ ಹಣ ಮತ್ತು ಆರಾಮ ಸಿಗುತ್ತು ಅಂದರೆ ಶಾಶ್ವತವಾಗಿ ಇರೋಕೆ ಬಯಸ್ತೀರಿ. ಆದರೆ ನಿಮಗೆ ಉಂಟಾಗೋ ತುಂಬ ಕೆಟ್ಟ ಸಂಗತಿ ಅಂದರೆ ಸಾಯೋಕ್ಕಾಗದೇ ಇರೋದು. ಸುಮ್ಮನೆ ಕಲ್ಪನೆ ಮಾಡಿಕೊಳ್ಳಿ, 1,000,000 ಮೇಲೂ ನೀವಿಲ್ಲೇ ಇದ್ದೀರಿ. ನಾನು ಹೋಗಿದ್ದೀನಿ, ಎಲ್ಲರೂ ಹೋಗಿದ್ದಾರೆ, ಆದರೆ ನೀವಿನ್ನೂ ಇಲ್ಲೇ ಇದ್ದೀರಿ. ಕೆಟ್ಟ ಸಂಗತಿ ಅಲ್ವಾ? ಒಂದಿನ ನೀವೂ ಸಾಯ್ತೀರಿ, ನಾನು ಹೋದ ಮೇಲೆ ಸಾಯ್ತೀರಿ, ಒಪ್ಕೊಳ್ತೀನಿ. ಆದರೆ ನೀವು ಒಂದಿನ ಸಾಯ್ತೀರಿ ಅನ್ನೋದು ಒಳ್ಳೆ ವಿಷಯ. ಸಾಯೋಕ್ಕಾಗದೇ ಇರೋದು ಭೀಕರ ಸಂಗತಿ ಅಲ್ವಾ? ಅವನು ಅತ್ಯಂತ ಭೀಕರ ಶಾಪವನ್ನ ಕೊಟ್ಟ. ನೀನು ಈ ಪಶ್ಚಾತ್ತಾಪದೊಂದಿಗೆ ಯಾವಾಗಲೂ ಬದುಕಬೇಕು ಅಂದ. ನೀವು ಅರ್ಥ ಮಾಡಿಕೊಳ್ಳಿ, ಕೃಷ್ಣ ಮಾತಾಡಿದಾಗ ನಾನು ಅಂತ ತನ್ನ ಬಗ್ಗೆ ಹೇಳಿದಾಗಲೂ ಒಬ್ಬ ವ್ಯಕ್ತಿಯಾಗಿ ತನ್ನ ಬಗ್ಗೆ ಹೇಳಲಿಲ್ಲ. ಅವನು ತನ್ನನ್ನು ಒಂದು ಗುಣವಾಗಿ, ಒಂದು ಪ್ರಜ್ಞೆಯಾಗಿ ಮಾತಾಡ್ತಿದ್ದಾನೆ. ಅಶ್ವತ್ಥಾಮನಿಗೆ ಶಾಪ ಕೊಟ್ಟಾಗಲೂ ಅದೇ ರೀತಿ ಮಾತಾಡ್ತಿದ್ದಾನೆ. ಆ ವ್ಯಕ್ತಿ ಶಾಶ್ವತವಾಗಿ ಬದುಕುತ್ತಾನೆ ಅಂತ ಅಲ್ಲ. ಇಂಥ ಕೆಲಸ ಮಾಡೋರು ಯಾವುದರ ಬಗ್ಗೆನೋ ಕೋಪ ಇದೆ ಅಂತ, ಅಸಮಾಧಾನ ಇದೆ ಅಂತ ಹೋಗಿ ನಿದ್ರೆ ಮಾಡ್ತಾ ಇರೋ ಮಕ್ಕಳನ್ನು ಕೊಂದು ಹಾಕಿದರೆ ಅಂತಹ ಜನರು ಯಾವಾಗಲೂ ನರಳಾಡಬೇಕು. ಯಾಕಂದರೆ ಮನುಷ್ಯರ ನಡುವೆ ಅನೇಕ ಸಂಗತಿಗಳಾಗತ್ವೆ. ಯುದ್ಧ ಆದಾಗ ನೀವು ಕೊಲ್ತೀರಿ, ಆಗಬಾರ್ದು. ಯುದ್ಧ ಆಗಬಾರ್ದು ಅಂತ ಅವನು ಎಲ್ಲನೂ ಪ್ರಯತ್ನಿಸಿದ, ಅದು ಆದಾಗ ಹೋರಾಡೋಣ ಅಂದ. ಯುದ್ಧಭೂಮಿಗೆ ಹೋಗಿ ಯುದ್ಧ ಮಾಡಲ್ಲ ಅನ್ನೋ ಹಾಗಿಲ್ಲ, ಯುದ್ಧಭೂಮಿಗೆ ಹೋಗಬಾರ್ದು, ಹೋದ ಮೇಲೆ ಯುದ್ಧ ಮಾಡಬೇಕು. ಯುದ್ಧ ಮಾಡಿ ಅಂದ. ಅವರು ಮಾಡಿದರು, ಒಬ್ಬರನ್ನೊಬ್ಬರು ಕೊಂದರು, ಅನೇಕ ಜನರು ಸತ್ರು, ಮಹಾನ್ ಯೋಧರು ಸತ್ರು, ಒಳ್ಳೆಯವರು ಕೆಟ್ಟವರು ಎಲ್ಲ ಥರದವರು ಸತ್ರು. ಅದು ಮುಗಿದ ಮೇಲೆ ಹೋಗಿ ಮಕ್ಕಳನ್ನು ಕೊಂದರೆ ಅಂತಹ ವ್ಯಕ್ತಿ ಯಾವಾಗಲೂ ನರಳಾಡಬೇಕು. ಇದು ಶಾಪ. ಯಾಕಂದರೆ ಕೆಲವೊಂದು ಸಂಗತಿಗಳು ಒಳ್ಳೆಯದಲ್ಲ, ಆದರೂ ಮಾಡ್ತೀರಿ. ಯಾಕಂದರೆ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೀರಿ. ಇದು ಆ ಪರಿಸ್ಥಿತಿ ಕಳೆದ ಮೇಲೆ ನೀವು ಸೋತಿದ್ದಕ್ಕಾಗಿ. ಗೆದ್ದಿದ್ರೆ ಇದನ್ನು ಮಾಡ್ತಿರಲಿಲ್ಲ. ಯುದ್ಧದಲ್ಲಿ ಸೋತಿದ್ರಿಂದ ಅತ್ಯಂತ ಕೋಪದಲ್ಲಿ ಹೋಗಿ ಮಕ್ಕಳನ್ನು ಕೊಂದ್ರಿ. ಆಗ ಅದನ್ನು ಯಾವಾಗಲೂ ನರಳಬೇಕು. ಅಮರತ್ವ ವ್ಯಕ್ತಿಗಲ್ಲ, ನಿಮ್ಮೊಳಗೆ ಉಂಟಾಗೋ ಆ ನರಳಾಟಕ್ಕೆ. ನೀವದನ್ನು ಕಳೆದು ಇನ್ನೊಂದು ಜನ್ಮ ಎತ್ತಬಹುದು, ಆದರೆ ಅಪಾರ ಪ್ರಮಾಣದ ನರಳಾಟವನ್ನು ಅನುಭವಿಸ್ತೀರಿ. ಅದು ಯಾವಾಗಲೂ ಮುಂದುವರಿಬೇಕು ಅಂತ ಹೇಳ್ತಿದ್ದಾನೆ. ಯಾಕಂದರೆ ಜೀವನದ ಸ್ವರೂಪ ಇದು. ನಾವು ಹಲವಾರು ಸಂಗತಿಗಳನ್ನು ಮಾಡಬಹುದು, ಆದರೆ ಕೆಲವೊಂದನ್ನು ತೆಗೆದುಹಾಕಿದರೆ ಮುಖ್ಯವಾದ ಸಂಗತಿಗಳು ಕುಸಿದು ಹೋಗುತ್ತವೆ. ಅದನ್ನೇ ಅವನು ಹೇಳ್ತಿರೋದು. ನಾವೆಲ್ಲರೂ ಯುದ್ಧ ಮಾಡಿದ್ವಿ, ಕೊಂದ್ವಿ, ಅನೇಕ ಸಂಗತಿಗಳನ್ನು ಮಾಡಿದ್ವಿ,
ಪರಸ್ಪರ ಸ್ವಲ್ಪ ಮೋಸವನ್ನು ಮಾಡಿದ್ವಿ, ಏನೇನೋ ಮಾಡಿದ್ವಿ. ಆದರೆ ಇದಿನ್ನೂ ಮಾನವ ಜಗತ್ತು ಯುದ್ಧ ಮುಗಿದ ಮೇಲೆ ಹಿಂದೆ ಸರಿಬೇಕು. ಯಾರೋ ಗೆದ್ರು, ಯಾರೋ ಸೋತರು, ಅದರಿಂದ ಹಿಂದೆ ಸರಿಬೇಕು, ಅದು ಮುಗೀತು. ಇಲ್ಲ, ನಾನು ರಾತ್ರಿ ಹೋಗಿ ಮಲಗಿರೋ ನಿಮ್ಮ ಮಕ್ಕಳನ್ನು ಕೊಲ್ತೀನಿ. ಅವರಿಗೆ ರಕ್ಷಣೆ ಕೊಟ್ಟಿರಲಿಲ್ಲ, ಯಾಕಂದರೆ ಯಾರೋ ಬಂದು ಮಲಗಿರೋ ಮಕ್ಕಳನ್ನು ಕೊಲ್ತಾರೆ ಅಂತ ಕಲ್ಪಿಸಿಕೊಂಡಿರಲಿಲ್ಲ. ಇಲ್ಲಿದ್ರೆ ಸೈನಿಕರನ್ನು ಇಡ್ತಿದ್ರು, ಇಡಲಿಲ್ಲ. ಯಾಕಂದರೆ ಅವರು ಮಕ್ಕಳನ್ನು ಯಾರು ಕೊಲ್ತಾರೆ, ಹೇಗೋ ಯುದ್ಧ ಮುಗಿದಿದೆ ಅಂದ್ಕೊಂಡ್ರು. ನೀವು ಅತಿಯಾದ ಕೋಪ, ಅತಿಯಾದ ಅನುಮಾನ ಇಟ್ಟುಕೊಂಡ್ರೆ ಇಂತಹ ಕೆಲಸಗಳನ್ನು ಮಾಡ್ತೀರಿ. ಒಮ್ಮೆ ಒಬ್ಬ ಅಮೆರಿಕನ್ ವ್ಯಕ್ತಿ ಮಾಸ್ಕೋಗೆ ಹೋದ. ಈ ಜೋಕ್ ಹೇಳಬಹುದಾ ಇಲ್ವಾ? ಅಮೆರಿಕದ ವ್ಯಕ್ತಿ ಮಾಸ್ಕೋಗೆ ಹೋದ. ಇಂಗ್ಲಿಷ್ ಸಿನಿಮಾಗಳನ್ನು ತುಂಬಾ ನೋಡಿರೋದ್ರಿಂದ ಮಾಸ್ಕೋ ಅಂದರೆ ಏರ್ಪೋರ್ಟ್ನಲ್ಲಿ ಇಳಿದು ಕೂಡಲೇ KGB ಹಿಂಬಾಲಿಸುತ್ತೆ ಅಂದ್ಕೋತೀರಿ. ಎಡ ಬಲ ಎಲ್ಲ ಕಡೆ ಏಜೆಂಟ್ಸ್ಗಳು ನಿಂತ್ಕೊಂಡು ನಿಮ್ಮನ್ನೇ ನೋಡ್ತಿರ್ತಾರೆ ಅಂತ. ಯಾಕಂದರೆ ಹಾಲಿವುಡ್ ಸಿನಿಮಾ ನೋಡಿ ತಲೆ ಹಾಗಾಗಿದೆ. ಯಾರೋ ಪೇಪರ್ ಒತ್ತೆ ಹೀಗೆ ನೋಡಿದರೆ ಎಲ್ಲವೂ ಅನುಮಾನಾಸ್ಪದ. ಟ್ಯಾಕ್ಸಿ ಡ್ರೈವರ್ ಒಬ್ಬ ಏಜೆಂಟ್, ಎಲ್ಲರೂ ಏಜೆಂಟ್ಗಳು. ಈ ಮನಸ್ಥಿತಿಲಿ ಅವನು ಮಾಸ್ಕೋಗೆ ಹೋದ. ಅಲ್ಲಿ ಇಳಿದಾಗಿನಿಂದ ಎಲ್ಲದರ ಬಗ್ಗೆ ಅನುಮಾನ. ತನ್ನ ಹೋಟೆಲ್ ರೂಮಿಗೆ ಹೋದ. ಸೀಕ್ರೆಟ್ ಕ್ಯಾಮರಾ ಇಟ್ಟಿರಬಹುದು ಅಂದ್ಕೊಂಡು ಜೇಮ್ಸ್ ಬಾಂಡ್ ಮಾಡ್ತಾನಲ್ಲ ಹಾಗೆ ಫೋನಿನ ಮೈಕ್ರೋಫೋನ್ ತೆಗೆದು ನೋಡ್ದ. ಎಲ್ಲವನ್ನು ತೆಗೆದು ನೋಡ್ದ. ಅಲ್ಲಿ ಇಲ್ಲಿ ಎಲ್ಲ ಕಡೆ ಬಲ್ಬ್ ಅದು ಇದು ಅಂತ ಎಲ್ಲವನ್ನು, ಫೈರ್ ಅಲಾರ್ಮ್ ಕೂಡ ಚೆಕ್ ಮಾಡ್ದ. ಏನಾದರೂ ಇದೆಯಾ ಅಂತ. ಏನೂ ಸಿಗದಿದ್ದಾಗ ಎಲ್ಲಾದರೂ ಇರಬೇಕಲ್ಲ ಅಂದ್ಕೊಂಡ. ಆಮೇಲೆ ಮಂಚದಡಿ ನೋಡ್ದ. ಅಲ್ಲೊಂದು ದೊಡ್ಡ ಮೆಟಲ್ ಪ್ಲೇಟ್ ಇತ್ತು, ಅದಕ್ಕೆ 8 ಸ್ಕ್ರೂಗಳನ್ನು ಹಾಕಿದ್ರು ಅಂತೂ ಸಿಗ್ತು ಅಂದ್ಕೊಂಡ. ತನ್ನ ಹತ್ರ ಇದ್ದ ಚಾಕು ತೆಗೆದು ಕಷ್ಟಪಟ್ಟು ಆ ಸ್ಕ್ರೂಗಳನ್ನೆಲ್ಲ ತೆಗೆದ. ಸಾಕಷ್ಟು ಹೊತ್ತು ಬೇಕಾಯಿತು. ಅದನ್ನೆಲ್ಲ ತೆಗೆದು ಆ ಮೆಟಲ್ ತೆಗೆದು ಕಿಟಕಿಯಿಂದ ಹೊರಗೆಸ್ತ. ಕೆಲವೇ ನಿಮಿಷಗಳಲ್ಲಿ ಹೋಟೆಲ್ ಎದುರಿಗೆ ತುಂಬಾನೇ ಗದ್ದಲ ಕೇಳ್ತು. ಆಂಬ್ಯುಲೆನ್ಸ್, ಪೊಲೀಸ್ ಕಾರ್ ಅದು ಇದು ಎಲ್ಲ ಸದ್ದು ಮಾಡ್ತಿದ್ವು. ಇವನು ಕೆಳಗೆ ಹೋಗಿ ನೋಡ್ದ. ಲೆಕ್ಕವಿಲ್ಲದಷ್ಟು ಕಾರು, ಆಂಬ್ಯುಲೆನ್ಸ್ ಎಲ್ಲ ಬಂದಿದ್ವು. ಅವನು ರಿಸೆಪ್ಷನ್ಗೆ ಫೋನ್ ಮಾಡಿ ಏನಾಗಿದೆ ಹೋಟೆಲ್ನಲ್ಲಿ, ಬೆಂಕಿ ಅವಘಡನ ಅಥವಾ ಬಾಂಬೆ ಏನಾದರೂ ಇದೆಯಾ ಅಂತ ಕೇಳ್ದ. ಇಲ್ಲ, 4th ಮಹಡಿಲಿ ತೂಗು ದೀಪಗಳು ಬಿದ್ದೋಯ್ತು, ಜನರು ಊಟ ಮಾಡ್ತಿದ್ರು ಅವ್ರ ಮೇಲೆ ಬಿದ್ವು ಅಂದ. ಹಾಗಾಗಿ ಕೃಷ್ಣ ಕೆಲವೊಂದು ಸ್ಕ್ರೂಗಳನ್ನು ಮುಟ್ಟಬೇಡಿ ಅಂತಿದ್ದಾನೆ. ಅವುಗಳನ್ನು ಮುಟ್ಟಿದ್ರೆ ಹಲವಾರು ಸಂಗತಿಗಳು ನಿಮ್ಮ ಮೇಲೆ ಕುಸಿದು ಬೀಳುತ್ತವೆ. ಅವನು ಅಶ್ವತ್ಥಾಮನಿಗೆ ಶಾಪ ವಿಮೋಚನೆ ಕೊಡಲಿಲ್ಲ. ತನ್ನ ವಿರುದ್ಧ ಯುದ್ಧ ಮಾಡಿದವರಿಗೆ, ಜೀವನದಲ್ಲಿ ಘೋರ ಸಂಗತಿಗಳನ್ನು ಮಾಡಿದವರಿಗೆ, ಸರಿ ಒಬ್ಬ ವ್ಯಕ್ತಿಯಾಗಿ ನಿಮಗೆ ಕೋಪ ಬಂತು, ದ್ವೇಷ ಬಂತು, ಏನೋ ಮಾಡಿದ್ರಿ, ಆದರೂ ನಿಮಗೊಂದು ದಾರಿ ಇದೆ ಅಂದ. ಆದರೆ ಇವನಿಗೆ ವಿಮೋಚನೆ ಇಲ್ಲ, ಶಾಶ್ವತವಾಗಿ ಅದನ್ನು ಜೀವಿಸಬೇಕು ಅಂದ.